ಬ್ಯೂಟಿಫುಲ್ ಆಗಿದೆ ಬಿಕಾಸ್ ಪ್ರತಿಯೊಂದು ಸಿನಿಮಾ ಮಾಡಬೇಕಾದ್ರೂ ನಮಗೊಂದು ಆಸೆ ಇರುತ್ತೆ ಈ ಸಿನಿಮಾ ಮೇಲೆ. ಸೊ ಈ ಸಿನಿಮಾ ಡೆಫಿನೆಟ್ಲಿ ನಾವು ಅನ್ಕೊಂಡಂಗೆ ಮೂಡ್ ಬರಲಿ, ಬಿಕಾಸ್ ನಾವು ಎಕ್ಸ್ಟ್ರಾಡಿನರಿ ಏನೋ ಬರಲಿ ಅನ್ನೋಕ್ಕಿಂತ ನಾವು ಏನು ಕತೆ ಕೇಳಿರ್ತೀವಿ ಅದೇ ರೀತಿ ಬಂದರೆ ಸಾಕು ಅನ್ನೋದೊಂದಿರುತ್ತೆ. ಸೊ ಡೆಫಿನೆಟ್ಲಿ ಈ ಸಿನಿಮಾದಲ್ಲಿ ಅವ್ರು ಏನು ಕತೆ ಹೇಳಿದ್ರು ಅಷ್ಟು ಮಟ್ಟಿಗೆ ಆನ್ ಸ್ಕ್ರೀನ್ ಕೂಡ ಆ ಫೀಲ್ ಇದೆ. ಸೊ ಮೈ ಫೀಲ್ ಬರ್ಸೋದು ಭಾಳ ಕಷ್ಟ, ಬಟ್ ಈ ಸಿನಿಮಾದಲ್ಲಿ ಎಲ್ಲೊಂದು ಕಡೆ ವರ್ಕೌಟ್ ಆಗಿರೋದು ಫೀಲ್. ಸೊ ಹಾಗೆ ಇವತ್ತು ಈ ಭೂಮಿ ಆ ಬಾನು, ಸೊ ಭೂಮಿ ಅಂದರೆ ಸೊ ಚಿತ್ರದ ನಾಯಕಿ, ಬಾನು ಅಂದರೆ ಹುಡುಗ, ಸೊ ಚಿತ್ರದ ನಾಯಕ. ಸೊ ಇವರಿಬ್ಬರು ಮಧ್ಯೆ ನಡೆಯುವಂಥ ಒಂದು ಪಕ್ಕ ಸ್ಟ್ರೈಟ್ ಲವ್ ಸ್ಟೋರಿ ಅಂತ ಹೇಳ್ಬೋದು. ಎಲ್ಲೂ ನಾವು ಬೇರೆ ಕಡೆ ಡೈವರ್ಟ್ ಆದರೆ ಸೊ ಒಂದು ಕತೆ ಹೆಂಗೆ ಹೋಗುತ್ತೋ ಸೊ ಆ ರೀತಿಯಲ್ಲಿ ತೊಗೊಳೋದಂತ ಒಂದು ಪ್ರಯತ್ನ ಇದೆ. ಸೊ ನಿರ್ದೇಶಕರು ನಿಮ್ಗೆ ಯಾವ ಥರ ಶ್ರೇಯಸ್ಸರಂಜಿತ ವರ್ಕ್ ಮಾಡಿದ್ದಾರೆ? ಸಿ ಡೈರೆಕ್ಟರ್ ಬಂದು ನನಗೆ ಈಸ್ ವೆರಿ ಕ್ಲೋಸ್, ಅಂದರೆ ನಂಗೆ ತುಂಬ ಫ್ರೆಂಡ್ಲಿ ಆಗಿದ್ದಾರೆ ವೇಣು ಸರ್. ಡೆಫಿನೆಟ್ಲಿ ಅವ್ರಿಗೆ ಅವ್ರನ್ನ ಡಾರ್ಲಿಂಗ್ ಅಂತ ಕರೀತಾರೆ. ಸೊ ನಾನು ಅವ್ರನ್ನ ಸಾರ್ ಅಂತ ಸುಮ್ಮನೆ. ಸೊ ಈ ಒಂದು ಕೆಮಿಸ್ಟ್ರಿ ಇದೆ ಡೆಫಿನೆಟ್ಲಿ ನನಗೂ ಮತ್ತೆ ವೇಣು ಸರ್ ಮಧ್ಯೆ. ಸೊ ಭಾಳ ನಮಗೆಲ್ಲೂ ಬಟ್ ತುಂಬ ಫ್ರೀಡಮ್ ಇತ್ತು. ನನಗೆ ಒಂದೇನಂದರೆ ನನಗೆ ಯಾವುದಕ್ಕೂ ರೆಸ್ಟ್ರಿಕ್ಷನ್ ಮಾಡಿರಲಿಲ್ಲ. ಸೊ ಈ ಸೀನ್ ಇದೇ ಥರ ಹೇಳಬೇಕು, ಇಷ್ಟೇ ಹೇಳಬೇಕು ಅಂತ. ಸೊ ಕಂಪ್ಲೀಟ್ಲಿ ನನಗೊಂದು ಫ್ರೀಡಮ್ ಇದ್ದಿರೋದ್ರಿಂದ ಸೊ ನನ್ನ ಒಂದು ಒರಿಜಿನಲ್ ಕ್ಯಾರೆಕ್ಟರ್ನ ಏನೋ ನಾನು ಮುಂದೆ ಹಿಂದಿನ ಸಿನಿಮಾದಲ್ಲಿ ಮಾಡೋಕ್ಕಾಗಿರ್ಲಿಲ್ವೋ ಈ ಸಿನಿಮಾದಲ್ಲಿ ಮಾಡಿದ್ದೀನಿ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗೆ ಈ ಚಿತ್ರದ ನಾಯಕಿ ಶರಣ್ಯ ಅವ್ರ ಜೊತೆ ಭಾಳ ಒಳ್ಳೆ ಎಕ್ಸ್ಪೀರಿಯನ್ಸ್, ಭಾಳ ಒಳ್ಳೆ ಆರ್ಟಿಸ್ಟ್ ಅವರು. ಸೊ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ಭಯ ಆಗುತ್ತೆ, ಬಿಕಾಸ್ ತುಂಬ ಡಾಮಿನೇಟಿಂಗ್ ಆ್ಯಸ್ ಎನ್ ಆ್ಯಕ್ಟರ್ ಅವರು. ಸೊ ನಾವೇನು ಕಡಿಮೆ ಇಲ್ಲ ಅನ್ನೋದಕ್ಕೆ ಒಂದು ಹೆಲ್ತಿ ಕಾಂಪಿಟೇಷನ್ ಇರೋದು ಪ್ರತಿಯೊಂದು ಸೀನಲ್ಲು. ಸೊ ಆ ರೀತಿ ಒಂದು ಒಳ್ಳೆ ಸಿನಿಮಾಗೆ ತುಂಬ ಪ್ಲಸ್ ಈ ಥರ ಇರೋದು. ಈ ಸಿನಿಮಾದಲ್ಲಿ ಆಲ್ ವೇರಿಯೇಷನ್ಸ್ ಕವರ್ ಮಾಡಿದ್ದೀವಿ ನಾವು. ಡ್ಯುಯೆಟ್ ಸಾಂಗ್ ಇಂದ ಹಿಡಿದು ಒಂದು ಪ್ಯಾಥೋ ಸಾಂಗ್, ಮತ್ತೆ ಒಂದು ಫಾಸ್ಟ್ ನಂಬರ್ ಡ್ಯಾನ್ಸ್ ಸಾಂಗ್ ಇದೆ ಶುರು ಶುರು ಅಂತ. ಸೊ ಅದು ನನಗೆ ಇಷ್ಟ ಸಾಂಗ್, ಯೂಶ್ವಲಿ ನನಗೆ ಡ್ಯಾನ್ಸ್ ಅಂದರೆ ಭಾಳ ಪ್ರೀತಿ. ಸೊ ಹಾಗಾಗಿ ಈ ಈ ಸಿನಿಮಾದಲ್ಲೂ ಆದರೂ ಕೂಡ ಒಂದು ಸಾಂಗ್ಗೆ ಒಂದು ಪ್ರಾಮಿನೆನ್ಸ್ ಇದೆ. ಸೊ ಖುಷಿ ಆಗುತ್ತೆ. ಸಿನಿಮಾದ ಪೇರು ಹೇಳ ಮಾಡಿಸ್ದಂಗೆ ಇದೆ ಅಂತ ಹೇಳ್ತಾರೆ. ಖಂಡಿತ ಮೇ ಬಿ ಒಂದು ಸಿನಿಮಾ ಮಾಡಬೇಕಿತ್ತು. ಸೊ ಈ ಭೂಮಿ ಬಾನು ಸಿನಿಮಾಗೆ ಇಬ್ರು ಒಂದು ಸಿನಿಮಾ ಮಾಡಬೇಕು ಅನ್ನೋದಕ್ಕೋಸ್ಕರ ಇದು ಅನ್ಸುತ್ತೆ. ಬಿಕಾಸ್ ಪ್ರಾಕ್ಟಿಕಲಿ ನೋಡೋದಾದ್ರೆ ನಾನಿಲ್ಲಿ ಕನ್ನಡ ಇಂಡಸ್ಟ್ರಿಯಲ್ಲಿ ಇದ್ದೀನಿ, ಸೊ ಅವರೆಲ್ಲೂ ಮಲಯಾಳಂನಲ್ಲಿದ್ದಾರೆ. ಸೊ ಅಲ್ಲಿಂದ ಕರ್ಕೊಂಬಂದು ಒಂದು ಪೇರಿಂಗ್ ಮಾಡಿರೋದು ಸೃಷ್ಟಿದ ಕ್ರಿಯೇಷನ್ಸ್. ಐ ಥಿಂಕ್ ಕ್ರೆಡಿಟ್ ಅವ್ರಿಗೆ ಕೊಡಬೇಕು. ಡೆಫಿನೆಟ್ಲಿ ನನಗೂ ಭಾಳಷ್ಟು ಒಳ್ಳೆ ಕಾಂಪ್ಲಿಮೆಂಟ್ಸ್ ಬಂದಿದೆ ಪೇರಿಂಗ್ ಮತ್ತು ಒಂದು ಮುಗ್ಧತೆ ಬಗ್ಗೆ ಸಿನಿಮಾದಲ್ಲಿ. ಸೊ ಐ ಥಿಂಕ್ ಇದೊಂದು ಒಳ್ಳೆ ಪೇರ್ ಆಗುತ್ತೆ ಅಂತ ಅನ್ನೋ ಒಂದು ನಂಬಿಕೆ. ಸೊ ಈ ಸಿನಿಮಾಗೆ ಇಂಥ ಒಂದು ಸಪೋರ್ಟ್ ಯಾರಿ ಮಾಲೀಕ ಅಶ್ವಿನಿ ಮಾಲೀಕ ಪ್ರಸಾದ್ ಸಿ ಇವತ್ತು ಡೆಫಿನೆಟ್ಲಿ ಒಂದು ಸಿನಿಮಾ ಮಾಡಿದ್ರೆ ನನ್ನ ಪ್ರಕಾರ ಸಾಂಗ್ಸ್ ತುಂಬ ಇಂಪಾರ್ಟೆಂಟು. ಸೊ ನಮಗೆ ಮೀಡಿಯಾ ಸಪೋರ್ಟ್ ಇಸ್ ವೆರಿ ಇಂಪಾರ್ಟೆಂಟ್, ಯಾಕಂದರೆ ಒಂದು ಸಿನಿಮಾನ ನಾವು ಜನರಿಗೆ ರೀಚ್ ಮಾಡಿಸ್ಬೇಕಂದ್ರೆ ದಟ್ ಇಸ್ ಥ್ರೂ ಮೀಡಿಯಾ. ಸ್ಪೆಷಲಿ ನಮಗೆ ಇನ್ನು ತುಂಬ ಫ್ರ್ಯಾಂಕ್ ಆಗಿ ಮ್ಯೂಸಿಕ್ ಚಾನಲ್ಸ್ ಭಾಳ ಇಂಪಾರ್ಟೆಂಟ್ ಆಗ್ತಾರೆ. ಬಿಕಾಸ್ ನಮ್ಮ ಸಾಂಗ್ ಎಷ್ಟೇ ಅದ್ಭುತವಾಗಿದ್ದರೂ ಕೂಡ ಅದನ್ನು ಜನರಿಗೆ ನೋಡಿಸಿ ರಿಪೀಟ್ ಮಾಡಿಸಿ, ಸೊ ಬಿಕಾಸ್ ಒಂದ್ಸಲ ನೋಡಿ ಜನರಿಗೆ ಅನಿಸ್ಬೋದು ನೋಡಬೇಕು ಅಂತ, ಬಟ್ ಅದು ಪ್ಲೇ ಆಗಲಿಲ್ಲ ಅಂದರೆ ಯೂಸ್ ಇರೋಲ್ಲ. ಸೊ ಆ ರೀತಿ ನಮ್ಮ ಪ್ರತಿಯೊಂದು ಮ್ಯೂಸಿಕ್ ಚಾನಲ್ಸ್, ರಾಜ್ ಮ್ಯೂಸಿಕ್ ಅವರು, ಸೊ ಯೂಟ್ಯೂಬ್ ಮತ್ತು ಎನಿ ಮೀಡಿಯಾ ಚಾನಲ್ಸ್ ಸಪೋರ್ಟ್ ಡೆಫಿನೆಟ್ಲಿ ಬೇಕೇ ಬೇಕು. ಮತ್ತು ಆಡಿಯೋ ಕಂಪನಿ ಬೇಕೇ ಬೇಕು, ಯಾಕಂದರೆ ಸಿಡೀಸ್ ಒಂದು ಒಳ್ಳೆ ಕ್ವಾಲಿಟಿಯನ್ನು ಕೊಡಬೇಕು. ಒಂದು ಒಳ್ಳೆ ಕ್ವಾಲಿಟಿ ಆಡಿಯೋ ಇರೋದ್ರಿಂದ ಅದನ್ನು ಪ್ರೆಸೆಂಟೇಷನ್ ಕೂಡ ನೀಟಾಗಿ ಮಾಡಬೇಕು, ಅದು ಮಾಡ್ತಿದ್ದಾರೆ ನಮ್ಮ ಲಹರಿ. ಮೈ ನೇಮ್ ಇಸ್ ಶರಣ್ಯ ಮೋಹನ್, ದಿಸ್ ಇಸ್ ಈ ಭೂಮಿ ಆಬಾ, ದಿಸ್ ಇಸ್ ಮೈ ಫಸ್ಟ್ ಕನ್ನಡ ಮೂವಿ. ಸೊ ಐ ಆಮ್ ವೆರಿ ಮಚ್ ಎಕ್ಸೈಟೆಡ್ ಆ್ಯಂಡ್ ವೆರಿ ಹ್ಯಾಪಿ ಟು ಬಿ ಹಿಯರ್. ಸೊ ಬಿಕಾಸ್ ಅವರ್ ಮ್ಯೂಸಿಕ್ ಲಾಂಚ್, ಆಡಿಯೋ ಮ್ಯೂಸಿಕ್ ಲಾಂಚ್ ಫಂಕ್ಷನ್ ಇಸ್ ಗೋಯಿಂಗ್ ಆನ್. ಸೊ ಐ ಹೋಪ್ ಯು ವಿಲ್ ಎಂಜಾಯ್ ದ ಸಾಂಗ್. ವಿ ಹ್ಯಾವ್ ಟೋಟಲ್ 5 ಸಾಂಗ್ಸ್ ಆರ್ ದೇರ್ ಆ್ಯಂಡ್ ಮ್ಯೂಸಿಕ್ ಡೈರೆಕ್ಟರ್ ಇಸ್ ವೆರಿ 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 ಟ್ಯಾಲೆಂಟೆಡ್ ಆ್ಯಂಡ್ ಹೀ ಈಸ್ ಅಸಿಸ್ಟೆಂಟ್ ಡೈರೆಕ್ಟರ್, ಅಸಿಸ್ಟೆಂಟ್ ಮ್ಯೂಸಿಕ್ ಕಂಪೋಸರ್ ಆಫ್ ಎ.ಆರ್. ರೆಹಮಾನ್ ಸರ್. ಸೊ ಹಿಸ್ ನೇಮ್ ಇಸ್ ಪ್ರೇಮ್ ಕುಮಾರ್. ಸೊ ಪ್ರೇಮ್ ಸರ್ ಡಿಡ್ ಅ ವಂಡರ್ಫುಲ್ ಜಾಬ್ ಆ್ಯಂಡ್ ಆಲ್ ಕ್ರೂ ಆಫ್ ಈ ಭೂಮಿ ಆಬಾನು tried and did a very hard work to become its make a very successful movie. So definitely for the success definitely we need your support, blessings, encouragement. So not to say I don't have any words to say, because very much excited. First of all I should say thanks to my director Venugopal sir, and producer Mallikarjun sir, and cameraman sir Rajan sir, especially hero Ajit. So they have helped me a lot to
each and every scene, each and every shot, they helped me a lot. I'm doing one more movie with Ravichandar sir, that is Parameshiva. Its shooting is going on, so I think it may release soon. And another couple of projects discussion is going on, so definitely I will I'm hoping for the best movies in Kannada, and I'm very much interested to do the performing characters, not very much glamour or such. I'm not interested to do like that. So definitely, I will do very performing, and my aim is each and every family members, friends, they can sit in the theater and see the movie with happy, and some message should be there. That's my aim, and I hope I will do my best, and definitely we need your encouragement, your support is the main thing, so hoping for the best. So nowadays, you said like I'm not doing any glamour role, so it's very important in glamour in film industry. Yes. So how do you not thinking like that, that performance oriented characters will be there and glamour also there, but I will choose the performing oriented characters. Video release ivattu. ಸೊ ನಮ್ಮ ಸಿನಿಮಾದಲ್ಲಿ ಒಟ್ಟು ಆರು ಹಾಡುಗಳಿದ್ದಾವೆ. ಸೊ ಆರು ವಿಭಿನ್ನವಾಗಿದ್ದಾವೆ. ಸೊ ಇದರ ಸ್ಪೆಷಾಲಿಟಿ ಏನಂತಂದರೆ ಮೂರು ಸಾಂಗ್ಸು ನಮ್ಮ ಪ್ರೊಡ್ಯೂಸರ್ ಅವರು ಮಲ್ಲಿಕಾರ್ಜುನ ಅವರು ಹೇಳಿ ಬರೆದಿದ್ದಾರೆ, ಇನ್ನು ಒಂದು ಸಾಂಗ್ ನಮ್ಮ ಗುರುಗಳು ಶಶಾಂಕ್ ಅವರು ಬರೆದಿದ್ದಾರೆ, ಇನ್ನೊಂದು ಡಾಕ್ಟರ್ ಸಿದ್ದಲಿಂಗಿ ಅವರು ಬರೆದಿದ್ದಾರೆ, ಇನ್ನೊಂದು ಎಸ್ ಎಲ್ ಚಂದ್ರು ಅಂತ ಅವರು ಶುರು ಅಂತ ಒಂದು ಸಾಂಗ್ ಬರೆದಿದ್ದಾರೆ. ಸೊ ನೀವು ನೋಡಿದಂಗೆ ಈ ಆರು ಸಾಂಗ್ಸು ತುಂಬ ಅದ್ಭುತವಾಗಿ ಬಂದಿದೆ, ಮೆಲೋಡಿ ಆಗಿದೆ. ಸೊ ತುಂಬ ದಿನಗಳ ನಂತರ ಒಂದು ಸಿನಿಮಾಕ್ಕೆ ಆರು ಒಟ್ಟು ಸಾಂಗ್ಗಳು ಹಿಟ್ ಆಗಿರುವಂತ ಒಂದು ಸೂಚನೆ ಈ ಸಿನಿಮಾದಲ್ಲಿ ಕಾಣುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೇನೆ. ನಾವು ಕತೆ ಕೇಳಬೇಕಾದ್ರೆ ಸಾಂಗ್ಸ್ ಪ್ಲೇಸ್ಮೆಂಟು, ಅದ್ರ ಟ್ಯೂನ್ ಹೀಗೆ ಇರಬೇಕು, ಅದ್ರ ಭಾವ ಹೀಗಿರಬೇಕು, ಅದ್ರ ಎಕ್ಸ್ಪ್ರೆಷನ್ ಹೀಗೆ ಇರಬೇಕು ಅಂತ ನಾವು ಡಿಸ್ಕಸ್ ಮಾಡ್ತಾ ಒನ್ಸ್ ನಾವು ಮ್ಯೂಸಿಕ್ ಡೈರೆಕ್ಟರ್ ನಾವು ಫೈನಲ್ ಮಾಡಾದ್ಮೇಲೆ ನಮ್ಗೆ ಇದೇ ತರ ಬೇಕು, ಇದೇ ತರ ಟ್ಯೂನ್ ಇರಬೇಕು, ಇದೇ ತರ ನಾವು ಕ್ಯಾಟಗರಿಯಲ್ಲಿ ಮಾಡಬೇಕು ಈ ಸಿನಿಮಾ ಒಟ್ಟು ಅಂದ್ರೆ ಇರೆಸ್ಪೆಕ್ಟ್ ಆಫ್ ಟ್ರೆಂಡ್, ಈಗ ಈ ಟ್ರೆಂಡ್ ಇದೆ ಆ ಟ್ರೆಂಡ್ ಇದೆ ಅನ್ನೋದು ಫಾಲೋ ಮಾಡದೆ ಈ ಕಥೆಗೆ ಸೂಟ್ ಆಗುವಂತ ಒಂದು ಆರು ಸಾಂಗ್ಗಳು ನಮ್ಗೆ ಇದೇ ತರ ಇರಬೇಕು ಅಂತ ಸುಮಾರು ಡಿಸ್ಕಸ್ ಮಾಡಿ ಸೊ ಅವರು ಕೊಟ್ಟ ಒಂದು ಟ್ಯೂನ್ಗಳಲ್ಲಿ ಈ ಬೆಸ್ಟ್ ಆರುಗಳನ್ನ ನಾವು ಸೆಲೆಕ್ಟ್ ಮಾಡಿಕೊಂಡು ಇವತ್ತು ಆಡಿಯೋ ರಿಲೀಸ್ ಮಾಡಿದ್ದೀವಿ. ಸೊ ಈ ಚಿತ್ರಕ್ಕೆ ಹೈಲೈಟ್ ಅಂತಂದ್ರೆ ಹೀರೋ ಹೀರೋಯಿನ್ ಅಜಿತ್ ಮತ್ತು ಶರಣ್ಯ ಮೋಹನ್ ಅಂತ. ಸೊ ನಮ್ಮ ಕ್ಯಾರೆಕ್ಟರ್ಸ್ಗೆ 1000% ಸೂಟ್ ಆಗಿರುವಂತ ಆರ್ಟಿಸ್ಟ್ ಅವರು, ತುಂಬ ಅದ್ಭುತವಾಗಿ ಅಭಿನಯ ಮಾಡಿದ್ದಾರೆ. ಕ್ಯೂಟ್ ಬೇರು, ನೋಡೋದಕ್ಕೂ ತುಂಬ ಮೇಡ್ ಫಾರ್ ಈಚ್ ಅದರ್ ಅನ್ನೋ ತರ ಕಾಣುತ್ತೆ. ಸೊ 2012 ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಪೇರ್ ಕೊಡೋ ಆಗುವಂತ ಒಂದು ಎಲ್ಲ ಸಾಧ್ಯತೆಗಳಿದೆ. ಸೊ ನಮ್ಮ ಸಿನಿಮಾದ ಕ್ಯಾರೆಕ್ಟರ್ಸ್ನ ಅವರು ಅದ್ಭುತವಾಗಿ ಅಭಿನಯಿಸಿ ಅದೊಂದು ಸಿನಿಮಾನ ಎಲ್ಲ ತಗೊಂಡೋಗಿದ್ದಾರೆ ಅವರು. ಸೊ ಈ ಸಂದರ್ಭದಲ್ಲಿ ಅವ್ರಿಗೆ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೇನೆ. ಹಾಗೆ ಈ ಸಿನಿಮಾದಲ್ಲಿ ನನ್ನ ಜೊತೆ ಕೆಲಸ ಮಾಡಿದ ಡೈರೆಕ್ಷನ್ ಟೀಮ್ಗೆ, ನನ್ನ ಕ್ಯಾಮರಾಮನ್ ಪಿ ರಾಜನ್ ಸರ್ ತುಂಬ ಹಿರಿಯರು, ತುಂಬ ನನಗೆ ಗೈಡೆನ್ಸ್ ಎಲ್ಲ ಕೊಟ್ಟು ಈ ಸಿನಿಮಾ ಇಷ್ಟು ಅದ್ಭುತವಾಗಿ ಮೂಡಿ ಬರೋದಕ್ಕೆ ಅವರು ಒಂದು ಕಾರಣ, ಮತ್ತು ಸೃಷ್ಟಿದ ಕ್ರಿಯೇಷನ್ಸ್ ಪ್ರೊಡ್ಯೂಸರ್ಸ್ ರಾಜೇಶ್ವರಿ ಅವರು, ಅರುಣ್ ಅವರು, ಪ್ರಭು ಅವರು. ಸೊ ಇವರೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ. ಈ ಒಂದು ಒಳ್ಳೆ ಪ್ರಯತ್ನ, ಒಂದು ಒಳ್ಳೆ ಪ್ರೇಮ ಕಥೆನ ವಿಭಿನ್ನವಾಗಿ ಹೇಳೋದಕ್ಕೆ ಟ್ರೈ ಮಾಡಿದ್ದೀವಿ. ಪ್ರೀತಿಸೋ ಹುಡುಗ ಹುಡುಗಿ ಮತ್ತು ಅವ್ರನ್ನ ಸಾಕಿ ಬೆಳೆಸಿ ಅವ್ರನ್ನ ನಮ್ಮ ಹುಡುಗರು ಹಿಂಗೆ ಇರಬೇಕು ಅಂತ ಆಸೆ ಪಡೋ ಪೇರೆಂಟ್ಸು ಇಬ್ಬರು ಜೊತೆಯಲ್ಲಿ ಕುತ್ಕೊಂಡು ಒಂದು ಒಳ್ಳೆ ಸಿನಿಮಾ ನೋಡೋ ಅಂತ ಒಂದು ಸಿನಿಮಾ ಇದು. ಸೊ ಇದನ್ನು ಆಶೀರ್ವದಿಸಿ ನಮ್ಮನ್ನು ಹರಿಸ್ಬೇಕು ಅಂತ ನಾನು ಕಳ್ಕಳಿ ಕೊಡ್ತೀನಿ. ಆಗಿರೋದ್ರಿಂದ ಮೋಸ್ಟ್ ಆಫ್ ದ ಟಾಕಿ ಕ್ವಶನ್ ಬೆಂಗಳೂರಲ್ಲೇ ಶೂಟ್ ಮಾಡಿದ್ದೀವಿ. ಸೊ ನಾವು ಕತೆ ಮಾಡಬೇಕಾದ್ರೆ ನಾವು ಏನಂತಂದ್ರೆ ಸಿನಿಮ್ಯಾಟಿಕ್ ಆಗಿ ಮಾಡಿದೆ, ರಿಯಾಲಿಟಿಗೆ ತುಂಬಾ ಹತ್ರ ಆಗಿರುವಂತದ್ದು. ಒಂದು ಹುಡುಗ ಹುಡುಗಿ ಮಧ್ಯೆ ಒಂದು ಬ್ಯಾಕ್ ಡ್ರಾಪ್ ಲೊಕೇಶನ್, ಡೈಲಾಗ್ಸ್ ಮಾತಾಡ್ತಾ ಇದ್ರೆ ಅದು ಬ್ಯಾಕ್ ಡ್ರಾಪ್ ಲೊಕೇಶನ್ ಒಂದು ರಿಯಾಲಿಟಿಯಾಗಿ ಮಾಡ್ಕೊಂಡಿದ್ವಿ. ಸಪೋಸ್ ಈಗ ಹೀರೋಯಿನ್ ಮನೆ ಸಿಂಗಲ್ ಬೆಡ್ರೂಮ್ ಹೌಸ್ ಅಂದ್ರೆ ಸಿಂಗಲ್ ಬೆಡ್ರೂಮ್ ಹೌಸ್ ತರನೇ ಮಾಡಿದ್ದೀವಿ. ಸೊ ಡೈನಿಂಗ್ ಟೇಬಲ್ ಅಂತಂದ್ರೆ ಫ್ರೂಟ್ಸ್ ಹಾಕೋದು, ವೆಜಿಟೇಬಲ್ಸ್ ಇಡೋದು ಅವೆಲ್ಲ ಮಾಡಿಲ್ಲ. ಒಂದು ರಿಯಲ್ ಅಮ್ಮ ಮಗಳು ವಾಸ ಆಗೋ ಒಂದು ಸಿಂಗಲ್ ಬೆಡ್ರೂಮ್ ಹೇಗಿದೆ ಅದನ್ನೇ ಅದೇ ತರ ತೋರಿಸಿದ್ವಿ. ಸಿನಿಮ್ಯಾಟಿಕ್ ತರ ನಾವು ಯಾವತ್ತೂ ಥಿಂಕ್ ಮಾಡಿಲ್ಲ, ಆದಷ್ಟು ರಿಯಾಲಿಟಿಗೆ ಒತ್ತು ಕೊಟ್ಟಿದ್ವಿ. 80% ಇನ್ 20% ಸಿನಿಮಾ ಅಂದಮೇಲೆ ಸಿನಿಮ್ಯಾಟಿಕ್ ಇದ್ದೇ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಹೈಲೈಟ್ ಏನಂತಂದ್ರೆ ವಿಲನ್ ಇಲ್ಲ, ಎಲ್ಲ ಪಾಸಿಟಿವ್ ಆಗಿ ಹೇಳಿಕೊಟ್ಟಿದ್ದೀವಿ. ನಾವು ಎಲ್ಲೂ ಸಿಗರೇಟ್ ಸೇರಿಸಿಲ್ಲ, ವಲ್ಗಾರಿಟಿ ಇಲ್ಲ. ಸೊ ಎಲ್ಲರೂ ಮನೆ ಮುಂದೆ ಎಲ್ಲ ಕುತ್ಕೊಂಡು ನೋಡುವಂತ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ದಯವಿಟ್ಟು ನೋಡಬೇಕು.
Hello all of you, my name is Prem Kumar and this is my first film as a music director in Kannada industry. I've done one film in Tamil also. Well, to talk about this movie, it's a very beautiful love story and it's a nice opportunity for me to work first time in the Kannada industry. All songs are melodious and you know, they've come out really beautiful. I'm quite happy. Shreya's song is really nice. And SP sir has sung one song for us. And the lyrics are also very blended beautifully. Malikarjun sir has written one, few songs. Sibling Aya sir has written one song. I have studied here in Bangalore for a few years, so my Kannada understanding level is pretty okay, but I cannot talk very well. So Ashanagi Matarak Barala. But Arthagate, so that is what I use to really communicate with the crew and the team. So that's how I really understood the lyrics and you know, I could do at least some justice to it. And I think the songs have come out beautifully and people should really like it. Yes. Yeah, it just happened and I think the team really liked it, so we just went ahead with it. Although we didn't plan for it, but it just happened. So certain things happen, just like you're born. So even the songs were meant for me, I believe. So I ended up singing them. But of course, I think it's come out fine at the end of the day.